ಹೇ ಗಾಯ್ಸ್, ವೆಲ್ಕಮ್ ಬ್ಯಾಕ್ ಟು ಅಮೃತ ನಾಗರಾಜ್ ಯೂಟ್ಯೂಬ್ ಚಾನಲ್. ಸೊ ಇವತ್ತು ನಾವು ನಿಮಗೆ ಕಷಾಯ ಮಾಡೋದನ್ನ ಹೇಳ್ಕೊಡ್ತಾ ಇದ್ವಿ. ಕಷಾಯ ಇವಾಗ ಗೊತ್ತು, ಎಷ್ಟು ಚಳಿ ಇದೆ ಆಚೆ, ಎಲ್ಲಿ ನೋಡಿದ್ರೂ ಕೆಮ್ಮು, ಜ್ವರ, ನೆಗಡಿ ಬರ್ತಾ ಇದೆ. ಸೊ ಈ ಕಷಾಯ ಮಾಡ್ಕೊಂಡು ಕುಡಿದ್ರೆ ಫುಲ್ ರಿಲೀಫ್ ಆಗುತ್ತೆ, ಬ್ರೀತಿಂಗ್ ಆರಾಮಾಗುತ್ತೆ, ಕಫ ಎಲ್ಲ ಆಚೆ ಬಂದ್ಬಿಡುತ್ತೆ. ಸೊ ಈ ಕಷಾಯ ಹೇಗೆ ಮಾಡೋದಂದರೆ, ಇಲ್ಲಿ ನಾನು ಒಂದು ಎಸ್ಲಷ್ಟು ಶುಂಠಿನ ತೊಗೊಂಡಿದ್ದೀವಿ. ಶುಂಠಿ ಚೆನ್ನಾಗಿ ಕುಟ್ಕೊಬೇಕು, ಅದು ರಸ ಬಿಡೋ ಗಂಟ. ಯಾಕೆ ನಾವು ಶುಂಠಿ ಯೂಸ್ ಮಾಡ್ತೀವಿ ಅಂದರೆ, ಅದು ಕೋಲ್ಡ್ ಕಮ್ಮಿ ಮಾಡುತ್ತೆ ಮತ್ತು ವಾಮಿಟಿಂಗ್ ಸೆನ್ಸೇಷನ್ ಏನಿದೆ ಅದು ಕಮ್ಮಿ ಮಾಡುತ್ತೆ. ನೆಕ್ಸ್ಟ್ ಅದಾದಮೇಲೆ ನಾವು ದೊಡ್ಡಪತ್ರೆ ಸೊಪ್ಪು ಮತ್ತು ಕೃಷ್ಣ ತುಳಸಿನ ತೊಗೊತೀವಿ. ಶುಂಠಿನ ಸೈಡ್ಗೆ ಇಟ್ಬಿಟ್ಟು ಈ ದೊಡ್ಡಪತ್ರೆ ಸೊಪ್ಪು ಮತ್ತು ಕೃಷ್ಣ ತುಳಸಿನ ತೊಗೊಂಡು ಚೆನ್ನಾಗಿ ಅದನ್ನು ನೀಟಾಗಿ ಅದು ರಸ ಬಿಡೋ ಗಂಟ ಕುಟ್ಟಬೇಕು. ದೊಡ್ಡಪತ್ರೆ ಸೊಪ್ಪು ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ, ಅದು ಕಾಫ್, ಕೋಲ್ಡ್ ಅಥವಾ ಎನಿ ಇರಿಟೇಷನ್ ಇನ್ ದ ಥ್ರೋಟ್ ಏನಾದರೂ ಇರಲಿ ಅದನ್ನು ಕ್ಯೂರ್ ಮಾಡುತ್ತೆ. ಆಮೇಲೆ ಸೈನಸ್ನ ಕಮ್ಮಿ ಮಾಡುತ್ತೆ. ಮತ್ತು ನಾನಿಲ್ಲಿ ಪೆಪ್ಪರ್ನ ಹಾಕ್ಕೊಂಡಿದ್ದೀನಿ. ಪೆಪ್ಪರ್ ಅಲ್ಲಿ ಘಾಟಿನ ಅಂಶ ಜಾಸ್ತಿ ಇರೋದ್ರಿಂದ ಅದು ನಮ್ಮ ಥ್ರೋಟ್ ಇನ್ಫೆಕ್ಷನ್ ಅಥವಾ ಇರಿಟೇಷನ್ ಏನಾದರೂ ಅದನ್ನು ಕಮ್ಮಿ ಮಾಡುತ್ತೆ. ಆಮೇಲೆ ಇಲ್ಲಿ ಕೃಷ್ಣ ತುಳಸಿ ಹಾಕ್ಕೊಂಡಿದ್ದೀನಿ. ಕೃಷ್ಣ ತುಳಸಿ ಏನೋ ಕೋಲ್ಡ್ ಕಾಫ್ ಇದ್ರೇನು ಕಮ್ಮಿ ಮಾಡುತ್ತೆ. ಇದೆಲ್ಲನೂ ಚೆನ್ನಾಗಿ ಕುಟ್ಕೊಂಡು ಒಂದು ಜಾಲರದಲ್ಲಿ ತೊಗೊಂಡು ಎಲ್ಲನೂ ನೀಟಾಗಿ ರಸನ ಬಿಡಬೇಕು. ಫುಲ್ ಗ್ಲಾಸ್ ಬರಲ್ಲ, ಅದು ಚಿಕ್ಕ ಮೆಡಿಸಿನ್ ಆಗಿರೋದ್ರಿಂದ ಅದು ಸ್ವಲ್ಪ ಬರುತ್ತೆ. ಅದನ್ನು ನೀಟಾಗಿ ಫುಲ್ ಜಾಲರದಲ್ಲಿ ಫುಲ್ ರಸನ ತೆಗಿಬೇಕು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಹೀಗೆ ರಸನ ಫುಲ್ ಹಿಂಡಿ ಚೆನ್ನಾಗಿ ರಸನ ತೆಗಿಬಿಡ್ಬೇಕು. ಆಮೇಲೆ ಇಲ್ಲಿ ಒಂದು ಪಾತ್ರೆಯಲ್ಲಿ ನೀರು ಹಾಕ್ಬಿಟ್ಟು ನೀರನ್ನ ಚೆನ್ನಾಗಿ ಕಾಯಿಸ್ಬೇಕು. ನೀರನ್ನ ಕಾಯಿಸಾದ್ಮೇಲೆ ಮೆಡಿಸಿನ್ನ ಅದ್ರ ಮೇಲೆ ಸುಮ್ಮನೆ ಹಂಗಿಕ್ಕಿ ಬೆಚ್ಚಗೆ ಮಾಡಬೇಕು. ಇವಾಗ ಹೆಂಗೆ ನಾವು ಚಾಕ್ಲೇಟ್ನ ಡಬಲ್ ಬಾಯ್ಲ್ ಮಾಡ್ತೀವೋ ಅದೇ ಥರ ಇದನ್ನು ಫಸ್ಟ್ ನೀರನ್ನ ಕಾಯಿಸ್ಬಿಟ್ಟು ಆಮೇಲೆ ಈ ಗ್ಲಾಸ್ನ ಅದ್ರ ಮೇಲೆ ಇಕ್ಕಬೇಕು. ಆಮೇಲೆ ಅದು ಸ್ವಲ್ಪ ಬೆಚ್ಚಗಾಗುತ್ತೆ. ಅದಾದಮೇಲೆ ಇಲ್ಲಿ ನಾನು ಹನಿ ಯೂಸ್ ಮಾಡ್ತಾಯಿದ್ದೀನಿ. ನೀವು ಯಾವ ಹನಿ ಆದರೂ ಯೂಸ್ ಮಾಡ್ಬೋದು. ಈ ಹನಿ ಒಂದು ಚಿಕ್ಕ ಸ್ಪೂನಷ್ಟು ಅದರೊಳಗಡೆ ಹಾಕಿ ಮಿಕ್ಸ್ ಮಾಡಬೇಕು. ಈ ಕಷಾಯನ ದಿನ ರಾತ್ರಿ ಮಲಗಬೇಕಾದ್ರೆ 3 ಸ್ಪೂನಷ್ಟು ನೀವು ಸೇವನೆ ಮಾಡಬೇಕು. ಇದು ಕುಡಿದ್ರೆ ನಿಮಗೆ ರಿಲೀಫ್ ಆಗುತ್ತೆ. ನಿಮಗೆ ಆಫ್ಟರ್ 3-4 ಡೇಸ್ ಇದು ಕುಡಿದಾದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ರಿಲೀಫ್ ಅನಿಸುತ್ತೆ ಅಂತ. ಸೊ ದಿಸ್ ಈಸ್ ಇಟ್ ಫಾರ್ ಟುಡೇಸ್ ವಿಡಿಯೋ. ನಿಮ್ಗೆ ಏನಾದರೂ ಈ ಕಷಾಯ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋ ಜೊತೆ ಸಿಗೋಣ. ಬಾಯ್ ಬಾಯ್.